Welcome to my channel, Nikki Says. ಒಂದು ಕಾಲದಲ್ಲಿ ಒಂದು ಮೂರ್ಖ ಕತ್ತೆ ಇತ್ತು. ಅದು ಒಂದು ಹಳ್ಳಿಯ ಹತ್ತಿರ ವಾಸಿಸುತ್ತಿತ್ತು. ಆ ಹಳ್ಳಿ ದೊಡ್ಡ ಕಾಡಿಗೆ ಹತ್ತಿರವಿತ್ತು. ಕತ್ತೆಗೆ ಯಾವಾಗಲೂ ಹಸಿವಾಗಿರುತ್ತಿತ್ತು. ಅದು ಹುಲ್ಲು ತಿನ್ನುತ್ತಿತ್ತು. ರುಚಿಯಾದ ಹಣ್ಣುಗಳು ಮತ್ತು ತರಕಾರಿಗಳು ಕನಸು ಕಾಣುತ್ತಿತ್ತು. ಒಂದು ದಿನ ಕತ್ತೆ ಕಾಡಿಗೆ ಅಲೆದಾಡಿತು. ತಿನ್ನಲು ಕುನನ್ನನಾದರೂ ಹುಡುಕುತ್ತಿತ್ತು. ಕಾಡು ಅಪಾಯಕಾರಿ ಎಂದು ಅದಕ್ಕೆ ತಿಳಿದಿಲ್ಲ. ಅದು ತುಂಬಾ ಮೂರ್ಖವಾಗಿತ್ತು. ಕಾಡಿನ ಆಳದಲ್ಲಿ ಒಂದು ಸಿಂಹ ವಾಸಿಸುತ್ತಿತ್ತು. ಸಿಂಹ ಕಾಡಿನ ರಾಜ. ಅದು ದೊಡ್ಡದಾಗಿತ್ತು ಮತ್ತು ಬಲಶಾಲಿಯಾಗಿತ್ತು. ಆದರೆ ಇಂದು ಸಿಂಹ ಗಾಯಗೊಂಡಿತ್ತು. ಬೇರೆ ಸಿಂಹದ ಜೊತೆ ದೊಡ್ಡ ಜಗಳ ಮಾಡಿಕೊಂಡಿತ್ತು. ಸಿಂಹ ಗಾಯಗೊಂಡು ದುರ್ಬಲವಾಗಿತ್ತು ಮತ್ತು ಹಸಿವೆಯಿಂದ ಬಳಲುತ್ತಿತ್ತು. ಅದಕ್ಕೆ ತಿನ್ನಲು ಆಹಾರ ಬೇಕಿತ್ತು. ಒಂದು ಗುಟ್ಟಂತ್ರಿ ನರಿ ಕಾಡಿನಲ್ಲಿ ವಾಸಿಸುತ್ತಿತ್ತು. ನರಿ ತುಂಬಾ ಬುದ್ಧಿವಂತವಾಗಿತ್ತು. ಅದು ಯಾವಾಗಲೂ ಪ್ರಾಣಿಗಳನ್ನು ಮೋಸಗೊಳಿಸುತ್ತಿತ್ತು. ನರಿಗೆ ಸಿಂಹದ ಆಹಾರ ತಿನ್ನಬೇಕಿತ್ತು. ಅದಕ್ಕೊಂದು ಯೋಜನೆ ಬೇಕಿತ್ತು. ನರಿ ಕಾಡಿನಲ್ಲಿ ಕತ್ತೆಯನ್ನು ನೋಡಿತು. ಕತ್ತೆ ಮೂರ್ಖ ಎಂದು ಅದಕ್ಕೆ ತಿಳಿದಿತ್ತು. ನರಿಗೆ ಒಂದು ಉಪಾಯ ಹೊಳೆಯಿತು. ಕತ್ತೆಯನ್ನು ಮೋಸಗೊಳಿಸಲು ತೀರ್ಮಾನಿಸಿತು. ಹಲೋ ಕತ್ತೆ, ನರಿ ಹೇಳಿತು. ಜಿನ್ನು ದುಂಕಿತನಾಗಿ ಕಾಣುತ್ತಿದ್ದೀಯೆ. ಹಾಗೆ ಅಷ್ಟೊಂದು ಬೇಜಾರಾಗಿದ್ದೀಯಾ? ಕತ್ತೆ ತನ್ನ ಜೀವನದ ಬಗ್ಗೆ ನರಿಗೆ ಹೇಳಿತು. ಹುಲ್ಲು ತಿಂದು ಬೇಸತ್ತಿದೆ ಎಂದು ಹೇಳಿತು. ಅಚಿಕರವಾದ ಆಹಾರವಿರುವ ಸ್ಮೆಲ್ ನನಗೆ ತಿಳಿದಿದೆ. ನರಿ ಹೇಳಿ, ನನ್ನನ್ನು ನಿನ್ನನ್ನು ಅಲ್ಲಿಗೆ ಕಾತೊಂಡು ಹೋಗುತ್ತೇನೆ. ಕತ್ತೆ ಸುಖವಾಡಿದು. ಅದು ನರಿಯನನ್ನು ಕಾಡಿನಕ್ಕೆ ಹಿಂಬಲಿಸಿತು. ನರಿ ಕತ್ತೆಯನ್ನು ಸಿಂಹದ ಗುಹೆಗೆ ಕರೆದೊಯ್ದಿತು. ಕತ್ತೆ ಭೀತವಾಯಿತು. ಅದು ಗಾಯಗೊಂಡ ಸಿಂಹವನ್ನು ನೋಡಿತು. ಸಿಂಹ ದಾಳಿ ಮಾಡಲು ಪ್ರಯತ್ನಿಸಿತು. ಆದರೆ ಸಿಂಹ ತುಂಬಾ ದುರ್ಬಲವಾಗಿತ್ತು. ಅದು ಕತ್ತೆಯನ್ನು ಹಿಡಿಯಲು ತಪ್ಪಿತು. ಕತ್ತೆ ಆಶ್ಚರ್ಯಚಕಿತವಾಯಿತು. ಅದು ನಗಲು ಪ್ರಾರಂಭಿಸಿತು. ನರಿ ಬೇಗನೆ ಮಾತನಾಡತೊಡಗಿತು. ಚಿಂತಿಸಬೇಡ, ನರಿ ಹೇಳಿತು. ಸಿಂಹ ಹಾದರಾಡುತ್ತಿದೆ. ನೀನು ಅಷ್ಟು ವೇಗವಾಗಿ ಓಡಬಲ್ಲೆ ಎಂದು ನೋಡಲು ಬಯಸುತ್ತಿದೆ. ಕತ್ತೆ ನರಿಯ ಮಾತನ್ನು ನಂಬಿತು. ಧೈರ್ಯವಾಗಿ ನರಿಯನ್ನು ಗುಹೆಯಿಂದ ಹೊರಗೆ ಹಿಂಬಾಲಿಸಿತು. ಮರುದಿನ ಕತ್ತೆ ಮತ್ತೆ ಸಿಂಹದ ಗುಹೆಗೆ ಹೊಯ್ಯಿತು. ಮತ್ತೆ ಆಟಾಡಲು ಬೇಸಿತು. ಆ ಬಾರಿ ಸಿಂಹ ಸಿಂಧವಾಗಿತ್ತು. ಅದು ಕತ್ತೆಯನ್ನು ಹಿಡಿದು ತಿಂದು ಬಿಟ್ಟಿತು. ಸಿಂಹ ನಿದ್ದೆ ಹೋಗುವವರೆಗೂ ನರಿ ಕಾಯಿತು. ಕತ್ತೆಯ ಮೆದುಳನ್ನು ತಿಂದಿತು. ಸಿಂಹ ಅಜಚ್ಚರವಾದಾಗ ಕತ್ತೆಗೆ ಮೆದುಳಿಲ್ಲ ಎಂದು ಕೇಳಿತು. ನರಿ ಹೇಳಿತು. ಅದು ಹುಟ್ಟಿನಿಂದಲೇ ಮೆದುಳಿಲ್ಲದೆ ಹುಟ್ಟುತ್ತಿತ್ತು. ಅದಕ್ಕೆ ಅದು ಅಷ್ಟೊಂದು ಮೂರ್ಖವಾಗಿತ್ತು. ಹಾಗೆ ಕುತಂತ್ರಿ ನರಿ ಮೂರ್ಖ ಕತ್ತೆಯನ್ನು ಮೋಸಗೊಳಿಸಿತು.